ನಮಸ್ಕಾರ ಇನ್ಸೈಡ್ ಸ್ಟೋರಿಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರನಹಳ್ಳಿ. ಗೌರಿ ಸೇರಿದ್ದ ವಿಶ್ವಾಸಕ್ಕೆ ಮತ್ತೆ ಜೀವ ಬಂತ. ತನಿಖೆಯ ಹಾದಿ ಸರಿ ಇದೆಯಾ? ತನಿಖಾ ತಂಡವನ್ನೇ ಬದಲಿಸಬೇಕಾ? ಮುರುಗಾಸ್ವಾಮಿ ಅರೆಸ್ಟ್ ನಿಂದ ಸಮಾಜ ನೆಟ್ಟುಸಿರನ್ನ ಬಿಡ್ತಾ? ಇದೇ ಇವತ್ತಿನ ಇನ್ಸೈಡ್ ಸ್ಟೋರಿ. ವಿವಾದದಿಂದ ವಿಶ್ವಾಸ. ಮುರುಘಾಮಠದ ಶಿವಮೂರ್ತಿ ಸ್ವಾಮೀಜಿ ಪೊಲೀಸ್ ಕಸ್ಟಡಿಗೆ ನಿನ್ನೆ ರಾತ್ರಿ 10 ಗಂಟೆಗೆ ಅನಾರೋಗ್ಯದ ನೆಪವೊಡ್ಡಿದ್ದಂತ ಸ್ವಾಮೀಜಿ ಕಸ್ಟಡಿಯೊಂದೇ ದಾರಿ, ನ್ಯಾಯಾಂಗ ಬಂಧನ ಬದಲು ಪೊಲೀಸ್ ಕಸ್ಟಡಿಗೆ ಸ್ವಾಮೀಜಿಯನ್ನ ಒಪ್ಪಿಸಲಾಯಿತು. 3 ದಿನಗಳ ಕಾಲ. ಅದಕ್ಕೂ ಮುಂಚೆ ನಿಮ್ಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ, ಹೈ ಡ್ರಾಮಾ ಸೃಷ್ಟಿಯಾಗಿದೆ ಅಲ್ಲಿ. ದೃಶ್ಯಾವಳಿಗಳಲ್ಲಿ ಶ್ರೀಗಳನ್ನ ಪೊಲೀಸ್ ಕಸ್ಟಡಿಗೆ ಕೊಡ್ತಿದ್ದ ಹಾಗೆ ಶ್ರೀಗಳ ಭಕ್ತರು, ಮುರುಘಾಸ್ವಾಮಿ ಭಕ್ತರು ಯಾವ ರೀತಿಯಾದಂತ ರಂಪಾಟವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ಗಮನಿಸಬಹುದು. ಮುರುಘಾಸ್ವಾಮಿಯ ಭಕ್ತರು ಅವ್ರನ್ನ ಅರೆಸ್ಟ್ ಅನ್ನ ಮಾಡಿರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೋವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ವ್ಯಕ್ತಿಯನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ, ನೀರ್ ಕೊಡ್ತಾ ಇದ್ದಾರೆ. ನಿಮ್ಗೆ ಆ ದೃಶ್ಯಾವಳಿ ತೋರಿಸ್ತಾ ಇದೀವಿ. ಪೊಲೀಸರು ವಶಕ್ಕೆ ಪಡೆದ್ರು, ಸೀಮೆ ಎಣ್ಣೆ ಏನೋ ಸುರ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ರು ಅನ್ನುವಂತ ಮಾಹಿತಿ ಇದೆ. ಅಷ್ಟೊಳಗಾಗ್ಲೇ ಅಲ್ಲೇ ಇದ್ರು ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಕೋರ್ಟ್ ಆವರಣದಲ್ಲಿ ಭಕ್ತನ ಹೈಡ್ರಾಮಾ ಇದು. ಮುರುಘಾಸ್ವಾಮಿ ಭಕ್ತನ ಹೈಡ್ರಾಮಾವನ್ನ ನಿಮ್ಗೆ ತೋರಿಸ್ತಾ ಇದೆ. ನಿನ್ನೆಯಿಂದ ಏನೇನೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ದಾವೆ ಅನ್ನುವಂಥದ್ದು ನಿಮಗೂ ಕೂಡ ಗೊತ್ತಿದೆ. ಪೊಲೀಸ್ ಕಸ್ಟಡಿಗೆ ನೀಡುತ್ತಲೇ ಮತ್ತೆ ಜಿಲ್ಲಾಸ್ಪತ್ರೆಗೆ ಈಗ ಆಲ್ರೆಡಿ ಸ್ವಾಮೀಜಿಯನ್ನ ಕರ್ಕೊಂಡು ಹೋಗುವಂತಹ ಕೆಲಸ ಆಗ್ತಾ ಇದೆ. ಮತ್ತೊಮ್ಮೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಲಾಗುತ್ತೆ ಪೊಲೀಸ್ ಕಸ್ಟಡಿಗೂ ಮುಂಚೆ. ಎದೆ ನೋವಿನ ಕಾರಣಕ್ಕೆ ECG ಅನ್ನ ಮಾಡಲಾಗುತ್ತೆ. 2ನೇ ಬಾರಿಗೆ ಬೆಳಿಗ್ಗೆನೂ ಕೂಡ ECG ಮಾಡಲಾಗಿತ್ತು. ವ್ಯತ್ಯಾಸ ಇದೆ ಅಂತ ಹೇಳಿದ್ರು ವೈದ್ಯರು. ಆ ಕೋರ್ಟ್ ಆವರಣದ ಬಳಿ ಯಾವ ರೀತಿಯಾಗಿ ಜನ ಸೇರಿದ್ದಾರೆ ಅನ್ನುವಂಥದ್ದನ್ನ ಗಮನಿಸಬಹುದು ನೀವು. ಆತ್ಮಹತ್ಯೆಗೆ ಯತ್ನಿಸಿರುವಂಥದ್ದು ಮುರುಘಾಸ್ವಾಮಿಯ ಭಕ್ತ. ಮೆಡಿಕಲ್ ಟೆಸ್ಟ್ ಬಳಿಕ DYSP ಕಚೇರಿಗೆ ಶಿಫ್ಟ್ ಮಾಡುವಂತ ಸಾಧ್ಯತೆ ಇದೆ ಮುರುಘಾಸ್ವಾಮಿಯನ್ನ. ಈ ಸಂದರ್ಭದಲ್ಲಿ ನಿರ್ಮಾಣವಾಗಿದ್ದಂತ ಒಂದು ಹೈಡ್ರಾಮಾ ನಿಮ್ಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ. ನಾನು ಆವಾಗ್ಲೇ ಹೇಳಿದ್ನಲ್ಲ, ಸೀಮೆ ಎಣ್ಣೆಯನ್ನ ಸುರ್ಕೊಂಡ್ರು ಒಬ್ರು ಭಕ್ತ ಅಂತ ನಿಮ್ಗೆ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ. ಅಲ್ಲಿ ಸೀಮೆ ಎಣ್ಣೆಯನ್ನ ಸುರ್ಕೊಂಡಿದ್ದಂತ ದೃಶ್ಯಾವಳಿ ಕೂಡ ಸೆರೆ ಸಿಕ್ಕಿದೆ. ಪೊಲೀಸ್ ಜೀಪ್ ಮುಂದನೆ ಸೀಮೆ ಎಣ್ಣೆಯನ್ನ ಸುರ್ಕೊಂಡಿರುವಂತದ್ದು ಅಲ್ಲಿ ಪೊಲೀಸರು ಆ ಕ್ಷಣಕ್ಕೆ ವಶಕ್ಕೆ ಪಡೆದು ಎಲ್ಲರೂ ಇರುವಂತ ಸಂದರ್ಭದಲ್ಲಿ ಸೀಮೆ ಎಣ್ಣೆಯನ್ನ ಸುರ್ಕೊಳ್ಳಲಾಗಿದೆ. ಏಕಾಏಕಿ ಒಬ್ಬರ ವ್ಯಕ್ತಿ ಬರ್ತಾರೆ, ಬರ್ತಿದ್ದ ಹಾಗೆ ಆ ಕಾವಿ ಬಟ್ಟೆಯನ್ನ ತೊಟ್ಕೊಂಡಿರುವಂತ ವ್ಯಕ್ತಿ ಬರ್ತಿದ್ದ ಹಾಗೆ ಸೀದಾ ಸೀಮೆ ಎಣ್ಣೆಯನ್ನ ತನ್ನ ಮೈ ಮೇಲೆ ಒಯ್ಕೊಳ್ತಾರೆ. ಅಲ್ಲೇ ಇದ್ರು ಪೊಲೀಸರು ಆ ಸಂದರ್ಭದಲ್ಲಿ ವಶಕ್ಕೆ ಪಡಿತಾರೆ. ಅದಾದ್ಮೇಲೆ ನೀರು ಕೊಡ್ರು ಕುಡಿಯಪ್ಪ ಸ್ವಲ್ಪ ಅಂತ ಅದೃಶ್ಯಾವಳಿಯನ್ನ ಗಮನಿಸ್ತಾ ಇದ್ರು. ಇದು ಕೋರ್ಟ್ ಆವರಣದಲ್ಲಿ ನಡೆದಂತ ಒಂದು ಘಟನೆ. ಸಹಜ, ಪ್ರಭಾವಿ ವ್ಯಕ್ತಿಗಳು, ಪ್ರಖ್ಯಾತರು ಬಂಧನ ಆದಂತ ಸಂದರ್ಭದಲ್ಲಿ ಅವರ ಅಭಿಮಾನಿಗಳಲ್ಲಿ ಭಕ್ತರಲ್ಲಿ ಬೇಸರ ಮೂಡುವಂತದ್ ಸಹಜ. ಪೆಟ್ರೋಲ್ ಸೀಮೆಣ್ಣೆ ಏನೋ ಒಯ್ಕೊಂಡಿದ್ದಾರೆ ಅಲ್ಲಿ ಮುರುಘಾಸ್ವಾಮಿಯ ಭಕ್ತ. ಆ ದೃಶ್ಯಾವಳಿಯನ್ನ ತೋರಿಸ್ತಾ ಇದೀವಿ. ಹೈಡ್ರಾಮಾ ನಿರ್ಮಾಣವಾಗಿತ್ತು. ಕೋರ್ಟ್ ಆವರಣ ಇದು, ಚಿತ್ರದುರ್ಗದ ಕೋರ್ಟ್ ಆವರಣದಲ್ಲಿ ನಡೆದಿದ್ದಂಥದ್ದು. ಭಕ್ತರಿಗೆ
ಬಗ್ಗೆ ಮತ್ತಿಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಚಿತ್ರದುರ್ಗದ ಪ್ರತಿನಿಧಿ ವಿನಾಯಕ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ರೆ ವಿನಾಯಕ್ ಏನಾಗಿದ್ದು ಅಲ್ಲಿ ಹೈ ಡ್ರಾಮಾ ನೋಡ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ. ಪೃಥ್ವಿರಾಜ್ ಚಿತ್ರದುರ್ಗದ ಮುರುಘಾ ಶ್ರೀಗಳನ್ನ ಇಂದು ಕೋರ್ಟ್ಗೆ ಹಾಜರುಪಡಿಸಿ ನಂತರ ಚಿತ್ರದುರ್ಗದ ಜಿಲ್ಲಾಸ್ಪತ್ರೆ ಆವರಣದಲ್ಲಿರುವಂತಹ ತುರ್ತು ಚಿಕಿತ್ಸಾ ಘಟಕಕ್ಕೆ ಮೆಡಿಕಲ್ ಟೆಸ್ಟ್ಗೆ ಅಂತ ಹೇಳಿ ಕರ್ಕೊಂಡು ಬಂದಂತ ಸಂದರ್ಭದಲ್ಲಿ ಒಂದು ಐ ಡ್ರಾಮಾನೆ ನಡೆದಿರುವಂತದ್ದು. ಯಾಕೆಂತ ಹೇಳಿದ್ರೆ ಅವರು ಏನು ತಿಪ್ಪೇರುದ್ರ ಸ್ವಾಮಿ ಅಂತ ಹೇಳಿ ಅವರು ಈ ಹಿಂದೆ ಕೂಡ ಒಂದು ಮಠದ ವಿಚಾರವಾಗಿ ಒಂದು ಮಂತ್ರಿಗಳ ಮನವಿ ಸಲ್ಲಿಸುವಂತ ಸಂದರ್ಭದಲ್ಲಿ ಒಂದು ವಿಷವನ್ನ ಸೇವಿಸುವಂತ ಕೆಲಸವನ್ನ ಮಾಡಿದ್ರು. ಅವರು ಅದಾದ ಬಳಿಕ ಜೀವ ಉಳಿಸಿಕೊಳ್ಳುವಂತ ಪ್ರಯತ್ನ ಚಿಕಿತ್ಸೆ ಫಲಕಾರಿಯಾಗಿ ಜೀವ ಉಳಿಸಿಕೊಂಡಿದ್ದಾರೆ. ಇದೀಗ ಮತ್ತೆ ಅದ ಅಂತದ್ದೇ ಒಂದು ಪ್ರಕರಣದಲ್ಲಿ ಅಂದ್ರೆ ಮಹಿಮ್ ಮೇಲೆ ಪೆಟ್ರೋಲ್ ಅನ್ನ ಸುರಿದುಕೊಂಡು ಉಚ್ಚಾಟವನ್ನ ಬೆರೆದಿರುವಂತದ್ದು. ಇದು ಒಂದು ಒಂದು ಕಡೆ ಎಲ್ಲ ಒಂದ್ ಕಡೆ ಹುಚ್ಚು ಅಭಿಮಾನ ಅಥವಾ ಭಕ್ತಿಯನ್ನ ತೋರಿಸುವಂತದ್ದು. ಪೃಥ್ವಿರಾಜ್ ಅಭಿಮಾನನೋ ಹೆಂಗಿದ್ರು ಜನ ಇದಾರೆ ನಮ್ಮನ್ ಸೇವ್ ಮಾಡ್ತಾರೆ ಅನ್ನುವ ಕಾನ್ಫಿಡೆನ್ಸ್ ಅಲ್ಲೇ ಹೊಯ್ಕೊಂಡ್ರೋ ಗೊತ್ತಿಲ್ಲ. ಆತ ಯಾರು ಅನ್ನೋದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಗ್ತಾ? ಯಾಕಂದ್ರೆ ಕಾವಿ ಬಟ್ಟೆ ಬೇರೆ ಹಾಕೊಂಡಿದ್ರು, ಮಠದವರೇನಾ? ಸದ್ಯ ಏನು ಅವರು ಅವ್ರ ಹೆಸರು ಬಂದು ತಿಪ್ಪೇರುದ್ರ ಸ್ವಾಮಿ ಅಂತೇಳಿ ಅವರು ಯಾವಾಗ್ಲೂ ಕೂಡ ಮುರುಘಾ ಮಠದ ಆವರಣದಲ್ಲಿ ಓಡಾಡ್ತಿರ್ತಾರೆ ಮತ್ತು ಮುರುಘಾ ಮಠದ ಮುರುಘಾ ಶ್ರೀಗಳ ಅನುಯಾಯಿಯಾಗಿ ಅವರ ಭಕ್ತರಾಗಿ ಓಡಾಡ್ತಿದ್ದಂತವ್ರು. ಅವರು ಈ ರೀತಿಯ ಒಂದು ಕಾರ್ಯಕ್ಕೆ ಕೈ ಹಾಕಿರುವಂತವ್ರದ್ದು ಎಲ್ಲ ಒಂದು ರೀತಿ ಚರ್ಚೆಗೆ ಗ್ರಾಸ ಆಗಿರುವಂತದ್ದು. ಪೃಥ್ವಿರಾಜ್, ಈಗ ವಿನಾಯಕ ಆತ್ಮಹತ್ಯೆಗೆ ಪ್ರಯತ್ನ ಪಡುವಂತದ್ದು ಕೂಡ ಕಾನೂನಿನ ಪ್ರಕಾರ ಅಪರಾಧ. ಈಗ ಇವ್ರ ಮೇಲೂ ಕೇಸ್ ಹಾಕ್ಬೇಕಾಗುತ್ತೆ, ಇವ್ರನ್ನ ಒಳಕ್ ಹಾಕ್ಬೇಕಾಗುತ್ತೆ. ಹಂಗ್ ನೋಡೋದಾದ್ರೆ ಈಗ ಪೃಥ್ವಿರಾಜ್ ಯಾವ ಜೀವಿಯ ಜೀವವನ್ನು ತೆಗೀಲಿಕ್ಕೆ ಅಥವಾ ತಾನೇ ತಾನು ಕೊಂಡ್ಕೊಳ್ಳಲಿಕ್ಕೆ ಯಾವ ಕಾನೂನಲ್ಲಿ ಯಾವುದೇ ಅವಕಾಶಗಳಿಲ್ಲ. ಅದು ಕಾನೂನು ಪ್ರಕಾರ ತಪ್ಪು. ಅಂತದ್ದೇ ಪ್ರಕರಣಕ್ಕೆ ಈ ತಿಪ್ಪೇರುದ್ರ ಸ್ವಾಮಿ ಅವರು ಕೈ ಹಾಕಿರುವಂತದ್ದು. ಅದೇನಂತ ಹೇಳಿದ್ರೆ ಪೆಟ್ರೋಲ್ ಅನ್ನ ಮೈ ಮೇಲೆ ಸುಟ್ಕೊಂಡು ಆತ್ಮಹತ್ಯೆಗೆ ಯತ್ನಿಸಿರುವಂತದ್ದು. ಇದು ಅಂದ್ರೆ ಇಂತಹ ಬಿಗುವಿನ ವಾತಾವರಣದಲ್ಲಿ ಎಷ್ಟೊಂದು ಜನರು ಇರುವಂತಹ ಸಮಯದಲ್ಲಿ ಅಂತ ಪ್ರಕ್ರಿಯೆ ಅಂದ್ರೆ ಘಟನೆಗೆ ಮುಂದಾಗಿರುವಂತದ್ದು ಎಲ್ಲ ಒಂದ್ ಕಡೆ ಅವರ ದುರ್ವರ್ತನೆ ಅಂತಾನೆ ಹೇಳ್ಬಹುದು. ಪೃಥ್ವಿರಾಜ್ ವಿನಾಯಕ್, ಈ ಇಂಥ ಪ್ರಕರಣಗಳನ್ನ ನೋಡ್ತಾ ಇದ್ರೆ ಆಕ್ಚುಲಿ ಇಂಥ ಪ್ರಕರಣಗಳಲ್ಲಿ ಈಗ ಮುರುಘಾ ಸ್ವಾಮಿ ಒಳಗೋಗ್ತಾ ಅಂದ್ರೆ ಪೊಲೀಸ್ ಕಸ್ಟಡಿಗೆ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಅಟ್ಲೀಸ್ಟ್ ನಾವು ನಿಮ್ ಬೆಂಬಲಕ್ಕಿದ್ದೀವಿ ಸ್ವಾಮೀಜಿ, ಎದ್ರಬೇಡಿ, ನೀವು ಆರೋಪ ಮುಕ್ತರಾಗಿ ಹೊರಗೆ ಬಂದೇ ಬರ್ತೀರಾ ಅನ್ನುವಂಥ ವಿಶ್ವಾಸವನ್ನ ಭಕ್ತರು ವ್ಯಕ್ತಪಡಿಸಬೇಕಾಗಿತ್ತು. ಈ ರೀತಿಯಾಗಿ ಹೈಡ್ರಾಮವನ್ನ ಸೃಷ್ಟಿ ಮಾಡಿ ಇನ್ನಷ್ಟು ಆತಂಕವನ್ನ ತಂದಿಡ್ತಾ ಇದ್ದಾರೆ ಇವರೆಲ್ಲ. ಪೃಥ್ವಿರಾಜ್, ಯಾವುದೇ ಕಾನೂನು ಹೋರಾಟದಲ್ಲಿ ಅವರಿಗೆ ನೈತಿಕವಾಗಿ ಏನು ಕಾನೂನಾತ್ಮಕ ಬೆಂಬಲವಿರ್ತದೆ, ಕಾನೂನಲ್ಲಿ ಯಾವುದೇ ಕಾನೂನಿಂದ ಪಾರ ಅದೇ ಅವ್ರ ಯಾವ್ದೇ ಆರೋಪಗಳನ್ನ ಹೊತ್ತಿರ್ತಾರೆ ಅದರಿಂದ ಪಾರಾಗ್ಲಿಕ್ಕೆ ಕಾನೂನಾತ್ಮಕವಾಗಿ ಯಾವ್ದೇ ಸಾಕ್ಷಿಗಳಿರ್ತವೆ ಅಂತದನ್ನ ಸಾಕ್ಷಿಯನ್ನ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಆಗ್ಲಿ ಅವ್ರಿಗೆ ಸಾಕ್ಷಿಗಳನ್ನ ಒದಗಿಸ್ಲಿಕ್ಕೆ ಆಗ್ಲಿ ಒಂದು ರೀತಿಯಲ್ಲಿ ಪ್ರಯತ್ನ ಪಡುವುದೇ ಹೊರತು ಆದ್ರೆ ಆ ಆರೋಪಿಗಳನ್ನ ಅದರಿಂದ ತಪ್ಪಿಸ್ಲಿಕ್ಕೆ ಯಾವ್ದೇ ಈ ತರದ ದುರ್ವರ್ತನೆಗಳನ್ನ ಮಾಡಬಾರ್ದು ಅನ್ನೋದು ಸಾಮಾನ್ಯ ಪ್ರಜ್ಞೆ. ಆದ್ರೆ ಇವರು ಈಗ ಸ್ವಾಮೀಜಿಯನ್ನ ಆಸ್ಪತ್ರೆ ಕರ್ಕೊಂಡು ಹೋದ್ರ ಮತ್ತೊಮ್ಮೆ ECG ಟೆಸ್ಟ್ ಅನ್ನೇನೋ ಮಾಡ್ಬೇಕಂತಲ್ಲ, ಅದಾಗ್ತಾ ಇದೆಯಾ? ಅದೆಷ್ಟೊತ್ತಾಗುತ್ತಂತೆ? ಸದ್ಯ ಚಿತ್ರದುರ್ಗದ ಏನು ಸತ್ರ ನ್ಯಾಯಾಲಯಕ್ಕೆ ಈಗಾಗಲೇ ಹಾಜರುಪಡಿಸಿರುವಂತದ್ದು ಅಲ್ಲಿಂದ ನೇರವಾಗಿ ಚಿತ್ರದುರ್ಗ ಜಿಲ್ಲಾಸ್ಪತ್ರೆಯ ತುರ್ತು ನಿಗಾ ಘಟಕಕ್ಕೆ ಅವ್ರನ್ನ ರವಾನಿಸಿರೋದು. ಅಲ್ಲಿ ಜನರಲ್ ಚೆಕಪ್ ಅನ್ನು ಮಾಡ್ತಿರುವಂತದ್ದು. ನಂತರ ಅವರು ಆ ಜನರಲ್ ಚೆಕಪ್ ನ ಮಾಡಿದ ನಂತರದಲ್ಲಿ ಅಲ್ಲಿಂದ ವರದಿ ಕೊಟ್ಟಾದ ಬಳಿಕ ಪೊಲೀಸ್ ಕಸ್ಟಡಿಯನ್ನ ಪಡೆಯಲಾಗ್ತದೆ. ಅಲ್ಲಿ ಅನುಮಾನ ಕಾಣಿಸ್ತಾ ಇದೆ ನನಗೆ. ವೈದ್ಯರೆಲ್ಲರೂ ಕೂಡ ಒಂದು ECG ಅನ್ನ ಕೊಟ್ಟು ವ್ಯತ್ಯಾಸ ಕಂಡು ಬಂದಿದೆ, ಇಲ್ಲ ಸೀರಿಯಸ್ ಏರ್ ಲಿಫ್ಟ್ ಎಲ್ಲ ಮಾಡಬೇಕಾಗಿದೆ, ದಾವಣಗೆರೆ ಆಸ್ಪತ್ರೆ ಇಲ್ಲ ಜಯದೇವ ಆಸ್ಪತ್ರೆ ಅಂತ ಹೇಳ್ತಾ ಇದ್ರಲ್ಲ, ಅದೆಲ್ಲ ಸುಳ್ಳ. ಹಾಗಾದ್ರೆ ಈಗ ಆರಾಮಾಗಿ ಹೋದ್ರು ಬಂದ್ರು ಆ ನ್ಯಾಯಾಲಯದಿಂದ, ಅದಾದ್ಮೇಲೆ ಮತ್ತೆ ಜಿಲ್ಲಾಸ್ಪತ್ರೆಯಲ್ಲಿ ಟೆಸ್ಟು, ಏನ್ ಅನ್ಕೊಬೇಕು ಇವಾಗ ನಾವೆಲ್ಲ ಜನರು ಏನ್ ಅನ್ಕೊಬೇಕು ಇವಾಗ ಇದೆಲ್ಲ ಆಡಿದ್ ನಾಟಕ ಅಂತ ಅನ್ಕೊಬೇಕಾ? ಕಳೆದ ರಾತ್ರಿಯಿಂದ ನಡೆದಿರ್ತಕ್ಕಂತ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಚಲನ ವಲನಗಳನ್ನು ಕೂಡ ಸಾರ್ವಜನಿಕರು ವೀಕ್ಷಿಸುತ್ತಿರುವಂತದ್ದು ನಾವು ಕೂಡ ಅದನ್ನ ಗಮನಿಸ್ತಾ ಇದ್ದೇವೆ. ಅವರ ಒಂದು ನಡೆ ಮತ್ತು ನುಡೆಗೆ ಒಂದಕ್ಕೊಂದು ವ್ಯತ್ಯಾಸಗಳು ಇದಾವೆ. ಅವರು ಯಾವ್ದೇ ಒಂದು ಏನು ಹೇಳ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ಘಟನೆ ಅಥವಾ ಅವರ ಸ್ಪಂದನೆ ಇರುತ್ತಿಲ್ಲ.
ಅವರು ಆಗ ಆರೋಗ್ಯದಲ್ಲಿ ಒಂದ್ಸಾರಿ ಚೇತರಿಕೆ ಕಂಡಿದ್ದಾರೆ ಅನ್ನೋಂಥದ್ದನ್ನ ನೋಡಿದ್ರೆ, ಇನ್ನೊಂದ್ಸಾರಿ ಅವರು ತೀವ್ರ ಅಸ್ವಸ್ಥರಾಗಿದ್ದಾರೆ, ಅವ್ರಿಗೆ ತುಂಬಾ ಎದೆನೋವು ಇದೆ ಅನ್ನೋಂಥದ್ದನ್ನ ಹೇಳ್ತಾರೆ. ಇದಕ್ಕೆ ಸಾಕಷ್ಟು ಗೊಂದಲಗಳು ಸೃಷ್ಟಿ ಆಗ್ತಿರೋದು. ಎಲ್ಲೋ ಒಂದು ಕಡೆ ಅವರು ಎಲ್ಲೋ ಒಂದು ಕಾನೂನಾತ್ಮಕವಾಗಿ ತಪ್ಪಿಸ್ಕೊಳ್ಳಿಕ್ಕೆ ಕಾನೂನು ಮುಂಚಿಕೊಳ್ಳಿಕ್ಕೆ ಏಷ್ಯಾ ಈಗ ಸಹಜವಾಗಿ ಆರೋಪಿಗಳು ಯಾರೇ ಇದ್ದಂತ ಸಂದರ್ಭದಲ್ಲಿ ಸ್ವಲ್ಪ ಡ್ರಾಮಾಗಳನ್ನು ಮಾಡುವಂತದನ್ನ ಗಮನಿಸಿದೀವಿ. ಆದ್ರೆ ಇಲ್ಲಿ ಏನು ಇಡೀ ವ್ಯವಸ್ಥೆನೆ ಶಾಮೀಲ್ ಆಗ್ಬಿಟ್ಟಿದ್ಯಾ ಅಂತ, ವೈದ್ಯರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಪೊಲೀಸರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ವೈದ್ಯರು ಸೇರಿದಂತೆ ಒಂದಕ್ಕೊಂದು ಸಂಬಂಧವೇ ಇಲ್ಲವೇನೋ ಅನ್ನುವಂತಹ ರೀತಿಯಲ್ಲಿ ನಡ್ಕೊಳ್ತಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಪೊಲೀಸರು ಅವರ ಅಂದ್ರೆ ಆರೋಪಿಗಳು ಹೇಳಿದ್ದಾರೆ. ಓಕೆ ಓಕೆ, ಥ್ಯಾಂಕ್ ಯು ವಿನಾಯಕ್ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.